ನಮಸ್ಕಾರ ಪ್ರೀತಿಯ ವೀಕ್ಷಕರು, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಥ್ಯಾಂಕ್ ಯು. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ. ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ. ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಕರುಣಿಸು, ಪರಮಾತ್ಮ ಎಲ್ರಿಗೂ ಆರೋಗ್ಯವನ್ನು ಕೊಡಪ್ಪ. ಇವತ್ತು ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಮಾಸ್ಕ್ ದಯವಿಟ್ಟು ಮರಿಬೇಡಿ. ಮಾಸ್ಕ್ ಹಾಕಿ, ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ, ಕೈನ ಚೆನ್ನಾಗಿ ತೊಳ್ಕೊಳ್ಳಿ. ವ್ಯಾಕ್ಸಿನೇಷನ್ ಯಾರು ಹಾಕಿಲ್ಲೋ ದಯವಿಟ್ಟು ಹಾಕ್ಕೊಳ್ಳಿ, ಏನೂ ಆಗಲ್ಲ, ಇದರಿಂದ ಏನು ತೊಂದರೆ ಇಲ್ಲ. ಓಕೆನಾ? ಹಾಕ್ಕೊಳ್ಳಿ. ಓಕೆ, ಇವತ್ತು ನಾವು ಆಡು ಸೋಗಿ ಸಿರಪ್ಪು, ನಿನ್ನೆ ಏನು ಹೇಳಿದ್ದೆ, ಆಡು ಸೋಗಿ ತುಪ್ಪ ಹೇಳಿದ್ದೆ. ಇವತ್ತು ಆಡು ಸೋಗಿ ಸಿರಪ್, ಆಡು ಸೋಗಿ ಸರ್ಬತ್ತು, ಇದು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಓಕೆ, ಆಡು ಸೋಗಿ 100 ಗ್ರಾಮ್ ತೊಗೊಂಬನ್ರಿ. ನೆರಳಲ್ಲಿ ಒಣಗಿಸಿರ್ತಕ್ಕಂಥ ಇದನ್ನು ತೊಗೊಂಬಂದ್ಬಿಟ್ಟು ಎಲೆನ 4 ಲೀಟ್ರ್ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಅದಕ್ಕೆ ಒಂದು 10 ಗ್ರಾಮ್ ಒಣಶುಂಠಿ ಪುಡಿ, ನಾಟ್ ಪುಡಿ, ಒಣಶುಂಠಿ, ಮೆಣಸು 10 ಗ್ರಾಮು, ಆಮೇಲೆ ತಿಪ್ಲಿ 10 ಗ್ರಾಮ್, ಇದು ಮೂರನ್ನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. 1 ಲೀಟ್ರ್ ನೀರು ಆಗೋ ತನಕ ಬಿಡಿ. 1 ಲೀಟ್ರ್ ಆದಮೇಲೆ ಫಿಲ್ಟ್ರ್ ಮಾಡಾದಮೇಲೆ ಅದರಲ್ಲಿ 1 ಲೀಟ್ರ್ ಆದಾಗ ತಾಟಿ ಬೆಲ್ಲ, ತಾಟಿ ಕಲ್ ಸಕ್ಕರೆ ಅಥವಾ ನಾಟಿ ಬೆಲ್ಲ, ಸಕ್ಕರೆ ಹಾಕ್ಬಾರ್ದು, ಜ್ಞಾಪಕ ಇರಲಿ, ಸಕ್ಕರೆ ಶುಗರ್ ಬೇಡ. ತಾಟಿ ಕಲ್ ಸಕ್ಕರೆ, ತಾಟಿ ಬೆಲ್ಲ ಅಥವಾ ನಾಟಿ ಸಕ್ಕರೆ, ನಾಟಿ ಬೆಲ್ಲ, ಇವೇ ಮೂರನ್ನು ಹಾಕಿ 1 kg, ಅಂದರೆ ಈಗ 1 ಲೀಟ್ರ್ ನೀರಿಗೆ ಮಾತ್ರ ಉಳಿದಿದೆ ಅಂತ ಇಟ್ಕೊಳ್ಳಿ, 1 kg ಹಾಕ್ಬಿಟ್ಟು ಪಾಕ ತೆಗಿಬೇಕು. ಪಾಕ ಚೆನ್ನಾಗಿ ಪಾಕ ಬರಬೇಕು. ಪಾಕ ಹೆಂಗಿರಬೇಕು ಅಂದರೆ, ಪಾಕ ಮರಳು ಥರ ಇರಬೇಕು, ಮರಳು. ಓಕೆನಾ? ಈ ಮರಳಲ್ಲಿ ತಣ್ಣಗಾದ್ಮೇಲೆ 10 ಗ್ರಾಮ್ ಸೈಮಾಲ್, 10 ಗ್ರಾಮ್ ಮೆಂತಾಲ್, 10 ಗ್ರಾಮ್ ಪಚ್ಕರ್ಪುರ, ಇದು ಮೂರನ್ನು ಏನು ಮಾಡಿ ಒಂದು ಗಾಜಿನ ಬಾಟಲ್ ಹಾಕಿ ಮುಚ್ಚಿಬಿಡಿ. ಮುಚ್ಚಿದಾಗ ಅದು ನೀರಿನ ಅಂಶಕ್ಕೆ ಬರುತ್ತೆ, ತ್ಯಾವ ಆಗುತ್ತೆ, ಒಂಥರ ಡ್ರೈ ನೀರು ಥರ ಆಗುತ್ತೆ. ಅದರಲ್ಲಿ 10 ಡ್ರಾಪ್ ನೋಡಿ, ಜ್ಞಾಪಕ ಮಾಡ್ಕೊಳ್ಳಿ, 10 ಗ್ರಾಮ್ ಸೈಮಾಲ್, 10 ಗ್ರಾಮ್ ಮೆಂತಾಲ್, 10 ಗ್ರಾಮ್ ಪಚ್ಕರ್ಪುರ, 3 ಸೇರಿದ್ರೆ 30 ಗ್ರಾಮ್ ಆಯಿತು. ಬಾಟ್ಲಲ್ಲಿ ಹಾಕ್ತೀರಾ, ಗಾಜಿನ ಬಾಟ್ಲಲ್ಲಿ ಕ್ಲೋಸ್ ಮಾಡಿ ಒಂದು 1 ಅವರ್ 2 ಅವರ್ ಬಿಟ್ಕೊಂಡು ನೋಡಿ, ನೀರಾಗಿರುತ್ತೆ. ಅದರಲ್ಲಿ 10 ತೊಟ್ಟು ತೆಗೆದು ಈ ಕಷಾಯಕ್ಕೆ ಹಾಕಬೇಕು. ಯಾವುದು? ಸಿರಪ್ಗೆ. ಬರೀ 10 ತೊಟ್ಟು ಮಾತ್ರ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು. ಯಾಕಂದರೆ ಇಂಟೆಕ್ ಒಳಗಡೆ ತೊಗೊಳೋದ್ರಿಂದ ಬರೀ 10 ತೊಟ್ಟು ಚೆನ್ನಾಗಿ ಮಿಶ್ರಣ ಮಾಡಿ. ಇವಾಗ ಆಡು ಸೋಗಿ ಸಿರಪ್ಪು ರೆಡಿ ಆಯಿತು. ಇದಕ್ಕೆ ಏನೇನಕ್ಕಪ್ಪ ಅಂದರೆ, ಮೂಗಲ್ ಸೋರೋದು, ಶ್ವಾಸಕೋಶ ಶ್ವಾಸನಾಳದಲ್ಲಿ ಕೆಮ್ಮಿರೋದು, ಆಮೇಲೆ ಅಲರ್ಜಿ ಆಗೋದು ಯಾವಾಗಲಾವಾಗ, ಇದೆಲ್ಲ ಸಂಪೂರ್ಣವಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಇದನ್ನ ಹೆಂಗಪ್ಪ ತೊಗೊಳ್ಳೋದು, 1 ಚಮಚ ಸಿರಪ್ಪು 30 ml ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು, ಬೆಳಿಗ್ಗೆ ಟಿಫನ್ ಆದಮೇಲೆ, ರಾತ್ರಿ ಊಟ ಆದಮೇಲೆ ತೊಗೊಂಡಾಗ ಇಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆ ಪರಿಹಾರ ಆಗ್ಬಿಡುತ್ತೆ. ಮಾಡ್ಬೋದಾ? ಸಿಂಪಲ್ ಮೆಡಿಸನ್. ಓಕೆ, ನಾಳೆ ವೀಸಿಂಗ್ ಅಂದರೆ ಗೊತ್ತಾ ನಿಮಗೆ? ಈ ರಾತ್ರಿ ಮಲಗಿದಾಗ ವಿಷಲ್ ಹೊಡಿತಾರೆ ಅಂತ. ಈ ವಿಷಲ್ ಹೋಗ್ಬೇಕು ಅಂದರೆ ನೀವೇನು ಮಾಡಬೇಕು ಅಂತೇಳಿ ನಾನು ಹೇಳ್ಕೊಡ್ತೀನಿ. ನಾಳೆ ವಿಷಲು ಮತ್ತು ಗೊರ್ಕೆಗೆ ಮನೆ ಮದ್ದು ಹಾಕ್ತೀನಿ. ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಎಲ್ರಿಗೂ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. ಥ್ಯಾಂಕ್ ಯು. ನಮಸ್ಕಾರ.